Hello everyone, today we are preparing Goan dish, a very tasty sausage pulao. Let's see how to do it. Let's start. ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸಾಸೇಜ್ ಪಲಾವನ್ನು ಮಾಡುತ್ತಿದ್ದೇನೆ. ಇದನ್ನು ಗೋವನ್ ರೆಸಿಪಿಯಾಗಿದೆ. ಇದನ್ನು ಗೋವನ್ನರು ಚೌರಿಸ ಎಂದು ಕರೀತಾರೆ ಮತ್ತು ಸಾಸೇಜ್ ಎಂದು ಕರೀತಾರೆ. ಇದರಿಂದ ಒಂದು ಒಳ್ಳೆಯ ಪಲಾವನ್ನು ಮಾಡುತ್ತಿದ್ದೇನೆ. ಅದಕ್ಕಾಗಿ ನಾನು 4 ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ, 1 ಟೊಮೆಟೊ, 4 ಲವಂಗ, ಕಾಳು ಮೆಣಸು, 2 ಚಕ್ಕೆ, 4 ಇಲಾಯ್ಚಿಯನ್ನು ತೆಗೆದುಕೊಂಡಿದ್ದೇನೆ, ಯಾಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಮತ್ತು ಇದರಿಂದ 3 ಬೌಲ್ ಅಕ್ಕಿ, ಬಾಸುಮತಿ ಅಕ್ಕಿಯನ್ನು ನೆನೆಸಲು ಇಟ್ಟಿದ್ದೇನೆ. ಈಗ ಇದನ್ನು ಕ್ಲೀನ್ ಮಾಡಿಕೊಳ್ಳೋಣ. ಇದನ್ನು ಈಗ ಕ್ಲೀನ್ ಮಾಡಿಕೊಳ್ಳೋಣ. ಹೀಗೆ ಇದರ ಒಳಗಿಂದ ಈ ಮಾಂಸವನ್ನು ತೆಗೆದುಕೊಳ್ಳಬೇಕು, ತೆಗೆದು ಸೈಡಲ್ಲಿ ಇಟ್ಟುಕೊಳ್ಳಬೇಕು. ಈಗ ಇದನ್ನೆಲ್ಲ ತೆಗೆದುಕೊಳ್ಳೋಣ. ಈಗ ಟೊಮೆಟೊವನ್ನು ಕಟ್ ಮಾಡಿಕೊಳ್ಳೋಣ. ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿಕೊಳ್ಳಬೇಕು. ಈಗ ಈ ಸಾಸೇಜನ್ನು ಕ್ಲೀನ್ ಮಾಡಿಕೊಂಡು ತೆಗೆದುಕೊಂಡು ಆಗಿದೆ. ಈಗ ಇದನ್ನು ಹಾಕಿ ನಾವು ಸಾಸೇಜ್ ಪಲಾವನ್ನು ಮಾಡೋಣ. ಈಗ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಲವಂಗ ಮತ್ತು ಕಾಳು ಮೆಣಸು, ಏಲಕ್ಕಿ, ಈಗ ಈರುಳ್ಳಿಯನ್ನು ಸೇರಿಸಿಕೊಳ್ಳೋಣ. ಟೊಮೆಟೊವನ್ನು ಕೂಡ ಸೇರಿಸೋಣ. ನಂತರ ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೇರಿಸೋಣ. ನೆನೆಸಿಟ್ಟ ಅಕ್ಕಿಯನ್ನು ಸೇರಿಸೋಣ. ಈಗ ಇದರಿಂದ 6 ಬೌಲ್ ನೀರನ್ನು ಹಾಕು.
ಈಗ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಈಗ ಇದನ್ನು ಮುಚ್ಚಿ 2 ವಿಸಲನ್ನು ತೆಗೆಯೋಣ. ನೋಡಿ ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಬೆಂದಿದೆ. ಹೇಗೆ ಬಂದಿದೆ ನೋಡಿ. ಸಾಸೇಜ್ ಪಲಾವ್ ರೆಡಿಯಾಗಿದೆ ನೋಡಿ, ಹೇಗೆ ಚೆನ್ನಾಗಿ ಬಂದಿದೆ. ಇದು ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಇದು ಗೋವನ್ ಡಿಶ್, ಗೋವಾದಲ್ಲಿ ಮಾಡುತ್ತಾರೆ ಗೋವನ್ ಡಿಶ್. ನೀವು ಮಾಡಿ ನೋಡಿ. ಈಗ ಇದನ್ನು ಸರ್ವ್ ಮಾಡೋಣ. ಕೊತ್ತಂಬರಿಯಿಂದ ಗಾರ್ನಿಷ್. ನೋಡಿ ಫ್ರೆಂಡ್ಸ್, ಸಾಸೇಜ್ ಪಲಾವ್ ರೆಡಿಯಾಗಿದೆ. ನೀವು ಮಾಡಿ ಮಕ್ಕಳಿಗೂ ಕೊಡಿ, ತುಂಬ ರುಚಿಯಾಗಿರುತ್ತದೆ. ನಾನ್ ವೆಜ್ ಪ್ರಿಯರು ಇದನ್ನು ತಿನ್ನುತ್ತಾರೆ. Don't forget to like and subscribe. Thank you.